ತಂದೆ, ಚಂದ್ರಿಕೆ ಮಹಾರಾಜನ ಶಕ್ತಿ ಅವತರಿಸಿ ಹುಟ್ಟಿದ ನನ್ನ ತಂದೆ ಅದೆಂತ ಕೆಟ್ಟ ಗಳಿಗೆಯಲ್ಲಿ ಮನೆಯನ್ನು ಬಿಟ್ಟು ನನ್ನನ್ನು ಬಿಟ್ಟು ಕೊಲೆಗಾಹತಿ ಆದಿಯ ತಂದೆ. ತಾಯಿ ಇಲ್ಲದೆ ತಂದೆ ಪೋಷಣೆಯಲ್ಲಿ ಆಳದ ವಿಷದಂತೆ ಬೆಳೆದು ಕಳ್ಳು ಬಳಿಗಳಿಲ್ಲದೆ ಈ ಪಾಪಿಯನ್ನ ಅದ್ಯಾರಿಗೆ ಹೇಳಿ ಕೊಲೆಗಾಹತಿಯಾಗಿ ಹೋದಿಯ ತಂದೆ. ಇದ್ದ ಆಸ್ತಿಯನ್ನ ಆ ಪಾಪಿ ರುದ್ರಗೌಡನ ಪಾಲಾಗಿ ಹೋಯಿತು. ಕಾಲವೇ ಎದುರಾಗಿ ದುರಾಡಳಿತದಲ್ಲಿ ಕತ್ತರಿಸುತ್ತಿರುವ ಈ ನಿನ್ನ ಮಗಳನ್ನ ಕನಸಲ್ಲಾದ್ರೂ ಬಂದು ಕೈ ಹಿಡಿದು ಕಾಪಾಡುತ್ತಾನೆ, ಕಾಪಾಡು. ಕಾಪಾಡಲು ಸಾಧ್ಯವೇ ಯಮನ? ಯಾರವರು? ಭಯ ಪಡಬೇಡ, ನಾನು ಬೇರೆ ಯಾರು ಅಲ್ಲ, ರುದ್ರೇಗೌಡನ ಮೇಲೆ ಮ್ಯಾನೇಜರ್ ನಾಗರಾಜ ಅಂತ. ಹೌದು, ಇಲ್ಲಿ ತನಕ ಹೋಗಿ ಬಂದಿತ್ತು ನಿಮ್ಮ ಆಗಮನ? ಅಗತ್ಯದಲ್ಲಿ ಆಗಮಿಸಬೇಕಾಗುತ್ತೆ ಯಮನ. ಚಿತ್ರಲೇಖದಂತೆ ವಿಚಿತ್ರವಾಗಿ ಕಾರ್ಗತ್ತಲ್ಲಿ ಬಿದ್ದು ಸಾಯುತ್ತಿರುವ ನಿನ್ನ ಬಣ್ಣದ ಬದುಕನ್ನು ನಿರ್ಮಿಸಬೇಕಂದೇ ಬಂದಿರುವೆ. ಹಣದಾಸೆಗಾಗಿ ಮಾನ ಕಳೆದುಕೊಂಡು ಶ್ರೀಮಂತರ ಸೊತ್ತಾಗಿ ಬಿದ್ದು ಸಾಯೋ ಹೇಳಿ ಹೆಣ್ಣಲ್ಲ ಈ ಯಮನ. ಮಿಸ್ಟರ್ ನಾಗರಾಜ್, ಬ್ರಹ್ಮ ಸೃಷ್ಟಿಸಿರುವ ಆಕಾಶ ಭೂಮಿಗಳಂತ ಇದ್ರು ಭೂಮಿನ ಹಾಸಿಗೆ ಮಾಡಿ ಆಕಾಶನ ಹೊತ್ತಿಗೆ ಮಾಡಿ ನಗರಗುತ್ತ ಕಾಲ ನುಗ್ಗುತ್ತೇನೆ ವಿನಃ ಶ್ರೀಮಂತರ ಕುತಂತ್ರದ ಯಂತ್ರಕ್ಕೆ ಸಿಗಲಾರೆ. ಯಮನ ಸೃಷ್ಟಿದೇವ ಸಂಕಲ್ಪಕ್ಕೊಳಗಾಗಿ ನಿನ್ನ ಭವಿಷ್ಯದ ಬುರುಡೆಯನ್ನು ನನ್ನ ಮೃತ್ಯಲ್ಲಿ ಇರಿಸಿಕೊಂಡಿರುವ ಚೆಲುವ ನಾಗರಾಜನ ಸತಿಯಾಗಿ ನಿನ್ನ ತಿಪ್ಪೆಯಲ್ಲಿ ಬಿದ್ದಿರುವ ನಿನ್ನ ಸಂಸಾರವನ್ನು ಹರದ ಮೇಲೆ ಕಲ್ಲಿಕೋ ಸತಿ ಸ್ಥಾನ ತಿರುಗಿಸಿ ನಿನ್ನ ಚೆಲುವನ್ನೇ ನೀನು ಮುಂದುವರಿಸಿದರೆ ಅಂದೇ ನನ್ನ ಕೈಯಲ್ಲಿ ನೀನು ರಾಂಡೆ ಆಗೋದು ಖಂಡಿತ. ಬಂಡೆಗೆಟ್ಟ ಗಂಡಸೆ, ಮನಸ್ಸಿನ ಹೆಣ್ಣನ್ನ ಒತ್ತರಿಸಿ ಮದುವೆಯಾಗುವಂತ ಹೇಳ ನೀನವ ಹೇಳಿ ಗಂಡಸ. ಯಮನ ಪುಂಡ ಪ್ರಚಂಡನಾಗಿ ಗಂಡಸರಲ್ಲಿ ಮೆರೆಸುವ ಪರಶುರಾಮನಿಗೆ ಉತ್ತಿಸುವ ಹೆಣ್ಣೆ, ಕಂಡ ಕಂಡ ಹೆಣ್ಣಿನ ಸೀರೆ ನೋಡು ಬಂಡ ನಾಗರಾಜನಿಗೆ ಹೆಣ್ಣೆ ನಿಂತ ಮಾತಾಡ ನರ ಪುರುಷವೇ, ಗಂಡ ಹೆಣ್ಣಿನ ಶೀಲದಂತೆ ಇವತ್ತಿನ ಬಂಡೆಗೆಟ್ಟದಂತೆ ತಿಳಿದುಕೊಂಡಿರುವಿಯಾ? ಚಂಡಿ ಚಾಮುಂಡಿ ಅವತಾರ ಧರಿಸಿದ ಈ ಗಂಡಿನ ಗರ್ತೆಯನ್ನ ಮುಟ್ಟೈತಿರ ಅಂತ ಮುಂದೆ ಬಂದ್ರೆ ನಿನ್ನ ಚಂಡು ಕಡಿದು ಹಾಕುವೆ ಎಚ್ಚರ. ನನಗೆ ಎಚ್ಚರಲ್ಲ ಹುಚ್ಚ ಶಿವನ ಸೂಳೆ. ಕಳ್ಳರಂದರ ತಾಳಿ ಕಟ್ಟಿದ ನಿನ್ನ ಮೈದನೊಬ್ಬ ಬಡ ಬಿಕರಿ ಹಣ್ಣಿಗೆ ತಾಳಿ ಕಟ್ಟಿದ ಮಾತ್ರಗೆ ಪುಂಡನ ಗಂಡನೆಂದು ಹೊಗಳಬೇಡ. ದೇಶರ ಪಾಚಿ ಹಾಕಿಕೊಂಡು ಬಂದ ಒಂದು ಹೆಣ್ಣಿಗೆ ತಾಳಿ ಕಟ್ಟಿದ ಮಾತ್ರಕ್ಕೆ
ಹೆಣ್ಣಿಗೆ ನಿನ್ನಂತರ ತತ್ವೋಪದೇಶ ಬೇಕಾಗಿಲ್ಲ. ಹೆಣ್ಣು ತಾಪಿಸಿದ ಗಂಡನ ಕೈ ಹಿಡಿದು ಜಗದ ಕಣ್ಣಾಗುತ್ತಾಳೆ ವಿನಃ ನಿಮ್ಮಂತವ್ರ ಸೆಳೆತಕ್ಕೆ ಸಿಕ್ಕು ಮಣ್ಣಾಗೋದಿಲ್ಲ. ಹೆಚ್ಚಿಗೆ ಬಾಯಿ ಬಿಡದೆ ಹೊರಟಾವ ಇಲ್ಲಿಂದ. ಹೊರಟ್ಟು ಹೋಗಲು ಬಂದಿಲ್ಲ ಮರ. ದಟ್ಟವಾದ ಕಾಡಡಿಯಲ್ಲಿ ನಿನ್ನ ಹುಟ್ಟ ಬಟ್ಟನ್ನು ಬಿಚ್ಚಿ ಬಿಸಾಕಿ ಬಿಡು. ಯಾರು ಮುಟ್ಟದ ನಿನ್ನ ಸುಂದರ ಮಡಿಕೆಯನ್ನು ಹೊಡೆದು ಚೂರು ಮಾಡಕ್ಕೆ ಬಂದಿರಿ. ಅದು ನಿನ್ನಂತದಿಂದ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ತಿಳಿದುಕೋ. ಸಾಧ್ಯವಾಗದಿದ್ದರೆ ಎಲ್ಲಿಗೆ ಕುದಿಸಿರುವೆ ನಿನ್ನ ಸೌಂದರ್ಯದ ಶರೀರವನ್ನು. ಯಮನ ಕಾಲ ಯಮರಾಯನಂತೆ ನನ್ನ ಬೆನ್ನಿಗೆ ಕಟ್ಟಿಕೊಂಡಿರುವ ನನ್ನೊಂದಿಗೆ ವೈರತ್ವ ಸಾಧಿಸುವುದು ತರವಲ್ಲ. ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನನ್ನೊಂದಿಗೆ ವೈರತ್ವ ಸಾಧಿಸುವುದು ತರವಲ್ಲ. ಸುಮ್ಮನೆ ನಿನ್ನ ಮೈ ಒಪ್ಪಿಸಿ ನನ್ನ ರಾಜನೆಂದು ಒಪ್ಪಿಕೋ. ಇಲ್ಲವಾದಲ್ಲಿ ಓ ಮನ್ಮಥ, ಮೊದಲಿನ ಲೋಕಜ್ಞಾನದ ಅರು ಮಾಡಿಕೊಳ್ಳು, ಆಮೇಲೆ ನಮ್ಮ ಮಂದಿರಕ್ಕೆ ಒಯ್ಯುವೆ ಅಂತೆ. ಏನೆಂಬುದು ತಿಳಿಯದೆ ಮುಟ್ಟಿ ತೀರ್ತಿನಂತ ಮುಂದೆ ಬಿಟ್ರೆ ಹಾರಕೊಂಡು ಮೆಟ್ಟಿಲು ಹೊಡೆಯಬೇಕಾಗತ್ತೆ. ಎಚ್ಚರ ಎಚ್ಚರ. ಎಲೆ ಸುಟ್ಟಿರ ಬಾರಿ ಯಮನೆ, ಈ ಸುಟ್ಟಿ ರಾಯರಿಗೆ ಮೆಟ್ಟಿಲೆ ಪೆಟ್ಟು ಹಾಕೋ ಧೈರ್ಯ ನಿನಗಿದೆ ಅಂದಾಗ ತಿಂದಿರೋ ನಿನ್ನ ವಸ್ತ್ರಾಭರಣವನ್ನು ಕುಸ್ತಿ ಕಣದಲ್ಲಿ ಚಡ್ಡಿ ಹಾಕಿ ಚಡ್ಡಿ ಬಾರಿಸೇ ಏನೋ ಹೆಣ್ಣನ್ನು ಕಾಣದ ಶ್ವಾನವೇ ನಾಯಿಯಂತೆ ಬಿಕ್ಕಿ ಹಾಕಕ್ಕೆ ಚೀರಾಡ್ತಾ ಇದೆಯಾ? ದ್ರೌಪದಿ ವಸ್ತ್ರಾಭರಣ ಮಾಡಿದ ದುಶ್ಯಾಸನ ಸತ್ತು ಹೋದಂತೆ ನಿಮಗೆ ನೆನಪಿಲ್ವೇನೋ? ಸೀತಾ ಮಾತಿನ ಮೋಸದಿಂದ ಅಪಹರಿಸಿದ 10 ತಲೆ ರಾವಣ ಸತ್ತು ಹೋದಂತೆ ನಿಮಗೆ ನೆನಪಿಲ್ವೇನೋ? ಅದರಂತೆ ನನ್ನ ವಸ್ತ್ರಾಭರಣ ಮಾಡೋದಕ್ಕೆ ಬಂದ್ರೆ ನಿನ್ನದೇನಾಗುತ್ತೆ ಸ್ವಲ್ಪ ನೀನೇ ತಿಳಿದುಕೋ. ಎಲೆ ಗೊತ್ತು ವೇದ ಅಂತ ಹೇಳುವ ದಡ್ಡರಂಡೆ. ಸುತ್ತಂತೆ ನಾನೇನು ನಪುಸಕನ ಅಲ್ಲ. ಸೇಡಿಗೆ ಸೇಡನ್ನು ಕಡಿವಾಣ ಹಾಕಿ ಎಡಗಾಲಿನಿಂದ ವಾತು ಪೆದ್ದಾದ ರಣ್ಣನ್ನು ಬಂಡತನ ಇಳಿಸುವುದೇ ನನ್ನ ಬಲವಾದ ಛಲ. ನಿನ್ನ ತಂಗಿ ಅಂತ ತಿಳಿದುಕೊಂಡು ಬಿಟ್ಟು ಬಿಡು, ನನ್ನೇನು ಮಾಡಬೇಡ. ಕಾಮದಿಂದ ಕಪ್ಪಿ ನಿಂತಿರಿ. ನೀನ್ ಯಾವ ತಂಗಿ? ಲೇ ಹಲ್ಕಾರ್ ಸುಳಿ ಮಗನಾಗೆ ಮೊದಲ ಕೈ ಬಿಡು ಬಡವಳಿಗೆ ಸೆರಗನ್ನು. ನೀ ಕೇಳಿದ ನೋಡ್ತಾನೆ ಆಡೇಸಿ ಬರೋ ನೀನ್ಯಾವನು? ಕಾಮದಿಂದ ಕೊಬ್ಬಿ ನಿಂತ ಹೆಣ್ಣಿನ ಆಸೆಗಾಗಿ ಮನ ಜೀವಿಗಳ ಮಾನ ಪ್ರಾಣ ತೆಗೆಲೆತ್ತಿಸಿದ ಬಂಡ ಶ್ರೀಮಂತರ ಚೆಂಡು ಕಡಿಯಲು ಬಂದಿರುವ ಯಮಧರ್ಮ. ಯಮಧರ್ಮ ಹೆಣ್ಣಿನ ಮಾಲಕರು ಬಂದ್ರು ಬಿಡಾಡಿ ನನ್ನ ಮಗನೇ. ಗೌಡದ ಬಲಗೈಯಾಗಿರುವ ಈ ಬೌದ್ಧ ರಾಜರಿಗೆ ಕೆಣಕಲಕ್ಕೆ ನಿನಗೂ ಸಾಧ್ಯವಿಲ್ಲ, ನಿನ್ನ ಅಪ್ಪನಿಗೂ ಸಾಧ್ಯವಿಲ್ಲ ಅಂತ ತಿಳಿದು. ಲೇ ಗೌಡನ ಎಂಜಲ ತಿಂದ ಬದುಕು ಹಂದಿನ ಮಗನೇ, ಇನ್ನೊಂದಕ್ಷರ ನಮ್ಮಪ್ಪನ ಬಗ್ಗೆ ಮಾತೆತ್ತಿದರೆ ಹೊತ್ತು ನೋಡದೆ ನಿನ್ನ ಕತ್ತು ಕೊಯ್ದು ನನ್ನ ಹೊಲದ ಬದಿನಾಗ ಹೋಗದ ಬಿಡುತ್ತೇನೆ ಮಗನ. ಎಚ್ಚರಿಂದ ಮಾತನಾಡು. ಯಾಕ್ಕಾರ ಶಕ್ತಿ ಅಡಿಯಲ್ಲಿ ರತ್ನ ಹಣೆಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ಕೈ ವಿಷನಾಗತ್ತರಿಗೆ ಎತ್ತರ ವಹಿಸಿ ಮಾತನಾಡುವೆ. ಗಡಿಯಾಲಿನ ಕಡಿವಾಣವನ್ನು ಹಾಕಿಸಬೇಡ ಶಕ್ತಿ. ಸುಮ್ಮನೆ ಇವಳನ್ನು ಬಿಟ್ಟು ಹೊರಟೋಗು. ಮೊಸಳೆಯ ದೋಡೆಗೆ ಸಿಲುಕಿದ ಹಸುಳೆಯನ್ನು ನಿನಗೆ ಒಪ್ಪಿಸಿ ಹೋಗಲು ನಾನೇನು ಷಂಡನಲ್ಲ. ಕುರಿ ಹಾಲು ಕುಡಿದು ಕರಿ ನಾಗರನ ಜೊತೆ ಗಟ್ಟಿ ಹಾಕಿ ಸೊಡ್ಡು ಮಾಡಿ ನನ್ನ ಹೊಟ್ಟೆಯಲ್ಲಿ ನನ್ನ ಕಂಡ ಹೆಣ್ಣಿಗೆ ಮೆಂಡನಾಗುವನೆಂದು ಹೋಗವರ ರಕ್ತ ಕಾರಲು ಶಕ್ತಿ ಮೀರಿ ಹುಟ್ಟಿರೋ ಏನು ಪ್ರಚಂಡ ಹುಲಿ. ನಾಗರಾಜ್ ನಿನಗೆ ಒಳ್ಳೆ ಮಾತಿನಿಂದ ಹೇಳುತ್ತಿರುವೆ, ಸುಮ್ಮನೆ ಬಿಟ್ಟು ಇವಳನ್ನು ಹೊರಡು.
ನಪಸಕನ ಅಲ್ಲ. ನನ್ನೊಂದಿಗೆ ವಿರೋಧ ಸಾಧಿಸುವುದು ತರವಲ್ಲ. ಕರಿನಾಗರ ಮಿಡಿನಾಗರ ಜಾತಿ ಅಂಟಿಕೊಂಡಿರೋ ಈ ನಾಗರಾಜ ಮನಸ್ಸು ಮಾಡಿದರೆ 101ನೇ ಕೊನೆಯಲ್ಲಿಟ್ಟು ನಿನ್ನ ಮೀಸಲಾಡುವಿಕೆ ಸೋಕೆ. ಹಾಗೆ ಆ ನಿನ್ನ ಕರಿನಾಗರ ಬಿಡಿನಾಗರ ಸರ್ಪಕ್ಕೆ ನಾನೊಬ್ಬ ಆಟ ಆಡಿಸುವ ಹಾವಾಡಿಗನೆಂದು ತಿಳಿ. ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನಿನ್ನ ವಂಶ ಕುಡಿಯಲು ಕತ್ತರಿಸಬಳ ಶಕ್ತಿ ನಿಮ್ಮಂಚ ಸಮಾಜ ಲೋಹಿತರ ಹುಡುಕನ ಜೊತೆ ಹೋರಾಡಿ ಸಿಗುವುದೇ ನನಗೆ ಮುಕ್ತಿ. ಮುಕ್ತಿ ನಿನ್ನ 100 ಚೀಲ ಕೂಡ ಸುಟ್ಟು ಬೂದಿ ಆಗುವಾಗ ಎಲ್ಲಿ ಹೋಗಿತ್ತು ನಿನ್ನ ಶಕ್ತಿ? ಹೊಟ್ಟೆಯಲ್ಲಿ ಉರಿಯುತ್ತಿರುವ ಬೆಂಕಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಹೊತ್ತಿಸಬೇಡ. ನನ್ನ ಹೃದಯದಲ್ಲಿ ಕದಕದರೆ ಕುದಿಯುತ್ತಿರುವ ಆ ಬೆಂಕಿಗೆ ಹೊತ್ತಿಸಬೇಡ. ನಾಗರಾಜ್, ನನ್ನ ಸೇಡಿಗೆ ಕೇಳಿಟ್ಟ ನಿನ್ನ ರುಂಡವನ್ನು ಚೆಂಡಾಡಿ ಅಗಸಿಯ ಬಾಗಿಲಿಗೆ ಕಟ್ಟದಿದ್ದರೆ ನಾನು ನಮ್ಮ ಅಪ್ಪನ ರಕ್ತಕ್ಕೆ ಹುಟ್ಟಿದವನೆಂದು ತಿಳಿ. ಹಾಗೆ ಆ ಸೇಡಿನ ಪ್ರತೀಕಾರದಲ್ಲಿ ಇವಳನ್ನು ಮುಟ್ಟೆ ತೀರುವನೆಂದು ಹಠ ಮಾಡಿ ನಿಂತರೆ ನೀನೇ ನನ್ನ ಪರಿಶುದ್ಧನಿಗೆ ಮೊದಲನೇ ನರಬಲಿ. ಶಕ್ತಿ ನನ್ನ ಪ್ರೇಮ ಕಾರ್ಯಕ್ಕೆ ಆಡೇ ನಿಮ್ಮನ್ನು ಅರ್ಗಾಯ ಮಾಡಿದ ಹುಲಿ ಅಂತಿರುವ ಈ ಸಮಯ ಬಂದಾಗ ಈ ಶೇಣನ್ನು ತೀರಿಸಲೇ ಬಿಡಲಾರೆ. ಶಕ್ತಿ ನೆನಪಿರಲಿ. ಹೋಗಲೇ ಹೋಗು. ನಿನ್ನಂತ ಕೋಟಿ ಎದರಲಿಕ್ಕೆ ನಾನೇನು ಸಣ್ಣನಲ್ಲ. ಹಾಯಮ್ಮನ, ನೀನೇಕೆ ಬರಬೇಕಿತ್ತು ಅಡವಿ ದಾರಿಗೆ? ನಮ್ಮ ತಂದೆಯವರ ದಿನಕರ್ಮದ ಪೂಜೆಗೆಂದು ಬಂದಿದ್ದೆ. ಈ ಪಾಪಿಂದ ಪಾರು ಮಾಡಿದ ನಿಮಗೆ ತುಂಬಾ ಧನ್ಯವಾದಗಳು. ಅಸಹಾಯಕ ಸ್ಥಿತಿಯಲ್ಲಿ ಬಳಲುತ್ತಿರುವವರನ್ನು ಕಾಪಾಡುವುದೇ ನಿಜವಾದ ಗಂಡಸಿನ ಧರ್ಮ. ಯಮ್ಮನ, ನೀವು ನಿನ್ನ ಮನೆಗೆ ಹೋಗಬಹುದು. ಶಕ್ತಿ, ನನ್ನ ಬಾಳಿಗೆ ಬೆಳಕಾಗಿ ನನ್ನ ಕೈ ಹಿಡಿದು ನಿಮ್ಮ ಸತ್ಯಂತ ಸ್ವೀಕರಿಸಿಕೊಳ್ಳಿ ಅಂತ ನಿಮ್ಮ ಕಾಲು ಹಿಡಿದು ಬಿಡ್ಕೋತಾ ಇದ್ದೆ. ಕೇಳು, ನೀನು ತಿಳಿದುಕೊಂಡಷ್ಟು ಸುಲಭವಿಲ್ಲ. ನಮ್ಮಿಬ್ಬರ ಮದುವೆ ಅಣ್ಣ ಅತ್ತಿಯರ ಬಲೆಯಲ್ಲಿ ಬಿದ್ದ ಪ್ರಾಣಿ ನಾನು. ನೀನಾವದೇ ರೀತಿಯಲ್ಲಿ ನನ್ನನ್ನು ಮೆಚ್ಚಿಕೊಂಡಿರುವೆ ಎಂದ ಮೇಲೆ ಮನೆಯಲ್ಲಿ ಹಿರಿಯರನ್ನು ಕೇಳೋಣ. ಒಪ್ಪಿದರೂ ಸರಿ, ಒಪ್ಪದಿದ್ದರೂ ಸರಿ, ನಿನ್ನನ್ನು ಕೈ ಹಿಡಿದು ಕಾಪಾಡೋ ಭಾರ ನನಗಿರಲಿ. ಮೆಚ್ಚಿದ ಶಕ್ತಿ, ಈ ನಿಮ್ಮ ಉದಾರ ಗುಣಕ್ಕೆ ನಿಜವಾಗ್ಲೂ ನಿಮ್ಮಂತಕ್ಕೆ ಹೇಳಬೇಕು ಅಂದ್ರೆ ಅದ್ಯಾವ ಜನದ ಪುಣ್ಯದ ಫಲವೂ ನಾ ಕಾಣೆ. ಹಾಗಾದರೆ ನಿನ್ನ ಪ್ರೇಕರ ಮನ ತಣಿಸುವಂತೆ ಒಂದು ಗೀತ ನೋಡಬೇಕಲ್ಲ.